ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ಮುಹರಂ ಹಬ್ಬದ ಶುಭಾಶಯಗಳು. ಮುಹರಂ ಇದೊಂದು ನಮ್ಮ ಮುಸ್ಲಿಂ ಬಾಂಧವರ ಒಂದು ಪವಿತ್ರವಾದಂತಹ ಹಬ್ಬ ಆಗಿದೆ. ನಮಗೆ ಹೇಗೆ ಉಗಾದಿ ಒಂದು ಹೊಸ ವರ್ಷದ ಹಬ್ಬವಾಗಿರುತ್ತೆ, ಅದೇ ತರಹ ಮುಸ್ಲಿಂ ಬಾಂಧವರಿಗೆ ಮುಹರಂ ಒಂದು ಹೊಸ ವರ್ಷದ ಹಬ್ಬ ಆಗಿರುತ್ತೆ. ಮುಹರಂ ಈ ಪದದ ಅರ್ಥ ಫಾರ್ಬಿಡನ್. ಫಾರ್ಬಿಡನ್ ಅಂದರೆ ನಿಷೇಧ, ಒಂದು ಕೆಟ್ಟ ಚಟುವಟಿಕೆಗಳಿಂದ ಒಂದು ದೂರ ಉಳಿಯುವುದನ್ನು ಈ ಒಂದು ಹಬ್ಬದ ಒಂದು ಮಹತ್ವವಾಗಿದೆ. ಮುಹರಂ ಇದೊಂದು ಗೆಜೆಟೆಡ್ ಹಾಲಿಡೇ ಡೇ, ಅಂದರೆ ಈ ದಿವಸ ಭಾರತದ ಸರ್ಕಾರದಿಂದ ಎಲ್ಲರಿಗೂ ಒಂದು ಹಾಲಿಡೇ ಕೊಡಲಾಗ್ತದೆ. ಏನು ಮುಸ್ಲಿಂ ಬಾಂಧವರ ಲೂನಾರ್ ಹಿಜ್ರಾ ಕ್ಯಾಲೆಂಡರ್, ಹೇಗೆ ನಮಗೆ ಹಿಂದೂಗಳಿಗೆ ಒಂದು ವಿಕ್ರಮ ಶಕೆ ಅಥವಾ ಬೇರೆ ಒಂದು ಕ್ಯಾಲೆಂಡರ್ಗಳು ಇರ್ತವೆ, ಅದೇ ಥರ ಮುಸ್ಲಿಂ ಬಾಂಧವರಿಗೆ ಒಂದು ಲೂನಾರ್ ಹಿಜ್ರಾ ಕ್ಯಾಲೆಂಡರ್ಗಳಿದೆ. ಆ ಒಂದು ಕ್ಯಾಲೆಂಡರ್ನಲ್ಲಿ ಈ ಒಂದು ಮೊಹರಂ ಒಂದು ಸ್ಟಾರ್ಟಿಂಗ್ ಮಂತ್ ಆಫ್ ದ ಇಯರ್ ಆಗಿರ್ತದೆ. ನಾವು ನೋಡ್ತೀವಿ ಮುಸ್ಲಿಂ ಬಾಂಧವರಿಗೆ ಒಂದು ಹೋಲಿಯೆಸ್ಟ್ ಮಂತ್ ರಂಜಾನ್ ಅಥವಾ ರಾಮದಾನ ಆಗಿರ್ತದೆ. ಅದರ ನಂತರ ಸೆಕೆಂಡ್ ಹೋಲಿಯೆಸ್ಟ್ ಮಂತ್ ಹೇಳಿ ಮೊಹರಂ ಒಂದು ತಿಂಗಳನ್ನು ಕರೀತಾರೆ. ಹೇಗೆ ನಾವು ಗ್ರೆಗೋರಿಯನ್ ಕ್ಯಾಲೆಂಡರ್ ನೋಡಿದಾಗ ಜನವರಿ ಹೇಗೆ ಫಸ್ಟ್ ಮಂತ್ ಆಗಿರುತ್ತೆ, ಅದೇ ತರಹ ನಾವು ಲೂನಾರ್ ಹಿಜ್ರಾ ಕ್ಯಾಲೆಂಡರ್ ನೋಡಿದಾಗ ಮೊಹರಂ ಫಸ್ಟ್ ಮಂತ್ ಆಗಿದೆ. ಇದು ಒಂದು ಇದನ್ನು ಬಿಗಿನಿಂಗ್ ಆಫ್ ನ್ಯೂ ಇಯರ್ ಮಾರ್ಕ್ ಮಾಡಲಾಗ್ತದೆ. ಜಗತ್ತಿನ ಎಲ್ಲ ಮುಸ್ಲಿಮರು ಈ ಒಂದು ತಿಂಗಳನ್ನೇ ಮೊಹರಂ ತಿಂಗಳನ್ನೇ ಒಂದು ಹೊಸ ವರ್ಷದ ತಿಂಗಳು ಅಥವಾ ಹೊಸ ವರ್ಷದ ಪ್ರಾರಂಭ ಅಂತೇಳಿ ತಿಳ್ಕೊಳ್ತಾರೆ. ಈ ಒಂದು ಹಬ್ಬವನ್ನು ಆಚರಿಸುವುದಕ್ಕೆ ಒಂದು ತುಂಬ ದೊಡ್ಡ ಕಾರಣ ಇದೆ. 1680 ಕ್ರಿಸ್ತ ಶಕ 680 ಇಸ್ವಿಯಲ್ಲಿ ಪ್ರಾಫೆಟ್ ಮೊಹಮ್ಮದ್ ಅವರು ಇರ್ತಾರಲ್ಲ, ಅವರ ಒಂದು ಗ್ರ್ಯಾಂಡ್ ಸನ್ ಅಂದರೆ ಅವರ ಕಿರಿಮೊಮ್ಮಗ ಆದಂತಹ ಇಮಾಮ್ ಹುಸೇನ್ ಅಲಿಯವರು ಈ ಬ್ಯಾಟಲ್ ಆಫ್ ಕರ್ಬಾಲ, ಈ ಕರ್ಬಾಲ ಅನ್ನೋದು ಈಗಿನ ಇರಾಕ್ ದೇಶದಲ್ಲಿ ಬರುತ್ತೆ, ಇಲ್ಲಿ ಒಂದು ಯುದ್ಧವನ್ನು ಮಾಡ್ತಾ ಇರ್ತಾರೆ ಈ ಶಿಯಾ ಕಮ್ಯುನಿಟಿಗೋಸ್ಕರ, ಅಂದರೆ ಮುಸ್ಲಿಂ ಬಾಂಧವರಿಗೋಸ್ಕರ. ಆ ಒಂದು ಯುದ್ಧದಲ್ಲಿ ಈ ಖಲೀಫ್ ಯಾಜಿದ್ನ ಸೋಲ್ಜರ್ಸ್ಗಳು ಇವರನ್ನು ಹತ್ಯೆಯನ್ನು ಮಾಡ್ತಾರೆ. ಈ ಒಂದು ಯುದ್ಧದಲ್ಲಿ 680 ಕ್ರಿಸ್ತ ಶಕ ಇದರಲ್ಲಿ ಇಮಾಮ್ ಹುಸೇನ್ ಅಲಿ ಅವರನ್ನು ಕೊಲೆ ಮಾಡಲಾಗ್ತದೆ. ಈ ಒಂದು ದುಃಖದ ನೆನಪಿಗಾಗಿ ಈ ಒಂದು ಹಬ್ಬವನ್ನು ಮಾಡಲಾಗ್ತದೆ. ಈ ಒಂದು ಕಾರಣದಿಂದ ಮೊಹರಂ ಒಂದು ಹಬ್ಬ ತಿಂಗಳನ್ನು ಒಂದು ಮಾರ್ನಿಂಗ್ ತಿಂಗಳು ಮಾರ್ನಿಂಗ್ ಮಂತ್ ಅಂತೇಳಿ ಕೂಡ ಕರಿಬೋದು, ಅಂದರೆ ದುಃಖ ಭರಿತವಾದಂಥ ಒಂದು ತಿಂಗಳು ಅಂತೇಳಿ ಕೂಡ ಕರಿಬೋದು. ನಮಗೆ ಗೊತ್ತಿರುವ ಹಾಗೆ ಮುಸ್ಲಿಂ ಸಮುದಾಯದಲ್ಲಿ ಎರಡು ಪಂಗಡಗಳಿವೆ, ಒಂದು ಶಿಯಾ ಮುಸ್ಲಿಮ್ಸು, ಇನ್ನೊಂದು ಸುನ್ನಿ ಮುಸ್ಲಿಮ್ಸ್ ಅಂಥೇಳಿ. ಈ ಎರಡು ಪಂಗಡಗಳು ಈ ಹಬ್ಬವನ್ನು ಬೇರೆ ಬೇರೆ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡ್ತವೆ, ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತವೆ. ನಾವು ಶಿಯಾ ಮುಸ್ಲಿಮ್ಸ್ರನ್ನು ನೋಡಿದಾಗ ಏನು ಈ ತಿಂಗಳ 10ನೇ ದಿವಸ ಆಗಿರ್ತದೆ, ಅದನ್ನು ಡೇ ಆಫ್ ಅಶುರಾ ಅಂತೇಳಿ ಕೂಡ ಕರೀತಾರೆ. ಈ 10ನೇ ದಿವಸ ಡೇ ಆಫ್ ಅಶುರಾ ದಿವಸ ಸಂಪೂರ್ಣವಾಗಿ ಒಂದು ಫಾಸ್ಟನಿಂಗನ್ನು ಮಾಡ್ತಾರೆ, ಮತ್ತು ಆ ದಿವಸ ಒಂದು ದೊಡ್ಡ ಪ್ರೊಸೆಷನ್ ಅಂದರೆ ಮೆರವಣಿಗೆಯನ್ನು ಮಾಡ್ತಾರೆ, ಮತ್ತು ಮಾಸ್ಟು ಹತ್ರ ಹೋಗಿ ಸೆಲ್ಫ್ ಫ್ಲಾಗೆಲ್ಲೇಷನ್ ಅಂತಂದರೆ ಒಂದು ಶಾರ್ಪ್ ಅಬ್ಜೆಕ್ಟ್ಸ್, ಫಾರ್ ಎಕ್ಸಾಂಪಲ್ಸು ನೈಫ್ಸ್ ಚಾಕು ಆಗಲಿ ಅಥವಾ ಚೈನಿಗೆ ಕಟ್ಟಿರುವಂತಹ ಒಂದು ಚಾಕುಗಳಾಗಲಿ ಅಥವಾ ಬೇರೆ ಒಂದು ಉಪಕರಣಗಳನ್ನು ವಿಪನ್ಸ್ಗಳನ್ನು ತಗೊಂಡು ತಮ್ಮ ತಮಗೆ ಒಂದು ಚೆಸ್ಟ್ ಮೇಲೆ ಹೊಡ್ಕೊಳ್ತಾರೆ. ಇದನ್ನು ಚೆಸ್ಟ್ ಬೀಟಿಂಗ್ ಅಂತೇಳಿ ಕೂಡ ಕರೀತಾರೆ. ಹೀಗೆ ಚೆಸ್ಟ್ ಬೀಟಿಂಗ್ ಮಾಡ್ಕೋ ಸಮಯದಲ್ಲಿ ಯಾ ಹುಸೇನ್ ಯಾ ಹುಸೇನ್ ಯಾ ಹುಸೇನ್ ಅಂತೇಳಿ ತುಂಬ ಲೌಡ್ಲಿ ಆಗಿ ಕಿರ್ಚುತ್ತಾ ಒಂದು ತಮ್ಮನ್ನೇ ತಾವೇ ಒಂದು ಘಾಸಿ ಮಾಡಿಕೊಳ್ಳುತ್ತಾರೆ, ತಮ್ಮನ್ನೇ ತಾವು ಒಂದು ಚೆಸ್ಟ್ ಬೀಟಿಂಗ್ ಪೆಟ್ಟು ಮಾಡಿಕೊಳ್ಳುತ್ತಾರೆ. ಇದು ನಾವು ಇಮಾಮ ಹುಸೇನ್ ಅಲಿ ಅವರಿಗೆ ಒಂದು ಅರ್ಪಣೆ, ನಮ್ಮ ಭಕ್ತಿಯನ್ನು ಒಂದು ಅರ್ಪಣೆ ಮಾಡೋ ಥರ ಅಂತ ತಿಳ್ಕೊಂಡು ಈ ರೀತಿಯ ಒಂದು ಕಾರ್ಯಗಳನ್ನು ಶಿಯಾ ಒಂದು ಕಮ್ಯುನಿಟಿಯವರು ಮಾಡ್ತಾರೆ. ಅದೇ ತರಹ ನಾವು ಸುನ್ನಿ ಕಮ್ಯುನಿಟಿಯವರು ನೋಡಿದಾಗ ಅವರೊಂದು ಪೀಸ್ಫುಲ್ ಫಾಸ್ಟ್ನಿಂಗ್, ತುಂಬ ಒಂದು ಶಾಂತ ರೀತಿಯಲ್ಲಿ ಫಾಸ್ಟ್ನಿಂಗ್ ಮಾಡ್ತಾರೆ, ಮತ್ತು ಅವತ್ತಿನ ದಿವಸ ಗ್ಯಾದರಿಂಗ್ ಮಾಡಿಕೊಂಡು ಎಲ್ಲ ಮುಸ್ಲಿಂ ಬಾಂಧವರನ್ನ ಸೇರಿಸ್ಕೊಂಡು ಅವತ್ತಿನ ದಿವಸ ಈ ಇಮಾಮ್ ಹುಸೇನ್ ಅವರ ಒಂದು ತ್ಯಾಗವನ್ನು ನೆನಪು ಮಾಡ್ಕೊಳ್ತಾರೆ, ಮತ್ತು
ಅವರಿಗೋಸ್ಕರ ಮತ್ತು ಒಂದು ಸ್ಪೇಷಿಯಲ್ ಪ್ರೇಯರ್ಗಳನ್ನು ಮಾಸ್ಕ್ಯೂನಲ್ಲಿ ಮಾಡ್ತಾರೆ. ಇದು ಒಂದು ಸುನ್ನಿ ಮುಸ್ಲಿಂ ಕಮ್ಯುನಿಟಿಯವರು ಮಾಡುವಂತಹ ಒಂದು ಸೆಲೆಬ್ರೇಷನ್ನು. ಎರಡೂ ಕೂಡ ಈ ಒಂದು ಹಬ್ಬವನ್ನು ಬೇರೆ ಬೇರೆ ರೀತಿಯಲ್ಲಿ ನೋಡಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾವೆ. ಈ ಒಂದು ಹಬ್ಬದ ಸಿಗ್ನಿಫಿಕೆನ್ಸ್ ಏನು ಅಂತಂದಾಗ, ಏನು ಅಶೂರ ಇದಾನಲ್ಲ, ಅವನು ನಮ್ಮ ಎಲ್ಲ ಒಂದು ಲಾಸ್ಟ್ ಇಯರ್ ಮಾಡಿದಂತಹ ಒಂದು ಪಾಪಗಳನ್ನು ಕಳೆದುಕೊಳ್ಳೋದಕ್ಕೋಸ್ಕರ ಈ ಒಂದು ಹಬ್ಬವನ್ನು ಆಚರಣೆ ಮಾಡಲಾಗ್ತದೆ. ನಾವು ಹೋದ ವರ್ಷ ಏನೇನು ತಪ್ಪುಗಳನ್ನು ಮಾಡುತ್ತಿರ್ತೀವಿ ಅದನ್ನು ತಿದ್ದುಕೊಂಡು ಈ ವರ್ಷ ಏನು ತಪ್ಪು ಮಾಡಲಾರ್ದಾಗೆ ಒಂದು ಒಳ್ಳೆಯ ಜೀವನ ಮಾಡಬೇಕು ಅಂತೇಳಿ ತಿಳ್ಕೊಂಡು ಈ ಒಂದು ಹಬ್ಬವನ್ನು ಒಂದು ಅದೇ ಥರ ಇಮಾಮ್ ಹುಸೇನ್ ಅಲಿಯವರ ಒಂದು ಸ್ಯಾಕ್ರಿಫೈಸ್ನ ರಿಮೆಂಬರ್ ಮಾಡ್ಕೋ ಸಲುವಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಒಂದು ಸಮಯದಲ್ಲಿ ಯಾವುದೇ ಮುಸ್ಲಿಂ ಬಾಂಧವರು ಒಂದು ತುಂಬ ಜಾಯಸ್ ಇವೆಂಟ್ಸ್ ಅಂದರೆ ತುಂಬ ಖುಷಿಯಾಗಿ ವಿಜೃಂಭಣೆಯನ್ನು ಮಾಡುವಂತಹ ಒಂದು ಯಾವುದೇ ಕಾರ್ಯಕ್ರಮಗಳಿಗೆ ಅವರು ಅಟೆಂಡ್ ಆಗೋದಿಲ್ಲ. ಈ ಒಂದು ತಿಂಗಳಲ್ಲಿ ಅವರು ಜಿಯಾರತ್ ಅಸುರ ಅನ್ನೋ ಒಂದು ಬುಕ್ಕನ್ನು ಓದ್ತಿರ್ತಾರೆ. ಈ ಒಂದು ಬುಕ್ಕಲ್ಲಿ ಬ್ಯಾಟಲ್ ಆಫ್ ಕರ್ಬಾಲ ಬಗ್ಗೆ ಒಂದು ತಿಳಿಸಲಾಗಿದೆ. ಮತ್ತು ಈ ಒಂದು ಪುಸ್ತಕದಲ್ಲಿ ಇಮಾಮ್ ಹುಸೇನ್ ಅಲಿಯವರ ಒಂದು ಉಪದೇಶಗಳಿವೆ. ಇವುಗಳನ್ನೆಲ್ಲ ಓದಿಕೊಂಡು ಅವರು ಹೇಳಿದ ಒಂದು ಮಾರ್ಗದ ಮೇಲೆ ನಡೆಯುವಂಥ ಒಂದು ದಿವಸ ಇದಾಗಿದೆ. ಇದಿಷ್ಟು ಒಂದು ಮೊಹರಂ ಹಬ್ಬಕ್ಕೆ ಸಂಬಂಧಿಸಿದಂತಹ ವಿಷಯಗಳು. ಮತ್ತೊಮ್ಮೆ ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳು. ಶರಣು ಶರಣಾರ್ಥಿ.